गुलबर्गा शहर में मन्नूर मल्टी स्पेशलिटी हॉस्पिटल को ओपन हुए आज 3 साल मुकम्मल हो चुके हैं। इस मौके पर डॉक्टर फारूक मन्नूर ने कल्याण कर्नाटका में पहली बार हेल्थ एंड वेलनेस मैगजीन लॉन्च की है, जिसके जरिए तमाम कल्याण कर्नाटका के हॉस्पिटल्स में होने वाले ट्रीटमेंट्स और डेवलपमेंट के अलावा कई एक अहम इन्फॉर्मेशन इस मैगजीन के जरिए पब्लिश किया जाएगा। मन्नूर मल्टी स्पेशलिटी हॉस्पिटल में ऑर्गेनाइज किए गए इस प्रोग्राम में चीफ गेस्ट गुलबर्गा डिस्ट्रिक्ट इंचार्ज मिनिस्टर प्रियांक खड़गे, नॉर्थ एमएलए कनीस फातिमा और दीगर कई मेहमान यहाँ मौजूद थे। गुलबर्गा डिस्ट्रिक्ट इंचार्ज मिनिस्टर प्रियांक खड़गे के हाथों मैगजीन लॉन्च कर इस मैगजीन के जरिए होने वाले फायदे बताए गए हैं। मन्नूर मल्टी स्पेशलिटी हॉस्पिटल ने काफी कम वक्त में आज कल्याण कर्नाटका के टॉप हॉस्पिटल की लिस्ट में अपना नाम दर्ज करवाया है। इस हॉस्पिटल में पिछले 3 सालों के दरमियान अनगिनत सर्जरीज हुए हैं और यहां कुछ ऐसे सर्जरीज भी देखे गए हैं जो शायद अब तक कल्याण कर्नाटका में पहली बार किए गए हैं। गुलबर्गा शहर के आवाम ने देखा है, मन्नूर हॉस्पिटल में कई बार ऐसे पेशेंट्स का कामयाब इलाज हुआ है जो अपने आप में बचने की उम्मीद खो दिए थे। डॉक्टर फारूक मन्नूर की निगरानी में यह हॉस्पिटल चल रहा है और ज्यादातर गरीब और परेशान लोगों का इलाज यहाँ बेहद कम कीमत में किया जाता है। और आज के इस प्रोग्राम के जरिए डॉक्टर फारूक मन्नूर ने कॉम्पिटेटिव एग्जाम्स लिखने वाले कुल 50 गरीब स्टूडेंट्स की पढ़ाई के लिए बुक्स डिस्ट्रीब्यूट किए हैं। और इतना ही नहीं, डॉक्टर फारूक मन्नूर स्पोर्ट्स स्कॉलरशिप के नाम से 2 साल के लिए अंडर जूनियर टेनिस प्लेयर को हर महीना 5,000 रुपया स्पॉन्सर कर रहे हैं, ताकि लड़का स्पोर्ट्स में कामयाब होकर गुलबर्गा शहर का नाम रोशन कर सके। मन्नूर मल्टी स्पेशलिटी हॉस्पिटल के खिदमात की अगर हम बात करें तो डॉक्टर फारूक मन्नूर ने हाल ही में कुल 500 टीबी पेशेंट को अडॉप्ट किया है, जिसके लिए गवर्नर ऑफ कर्नाटका ने अवार्ड से नवाजा है। और डॉक्टर फारूक मन्नूर की जानिब से सुकन्या समृद्धि योजना के तहत 200 से ज्यादा गरीब कम उम्र की लड़कियों के अकाउंट्स ओपन कर हर साल इन लड़कियों के अकाउंट में कुछ अमाउंट डिपॉजिट किया जा रहा है, जिससे कुछ सालों बाद इन लड़कियों के फ्यूचर्स को बेहतर बनाया जा सकता है। और इसके अलावा डॉक्टर फारूक मन्नूर ने कई बार अपनी पूरी टीम के साथ स्वच्छ भारत अभियान और दीगर कई प्रोग्राम्स का हिस्सा बन शहर को क्लीन और ग्रीन रखने में अपना योगदान दिया है। सिर्फ 3 साल के दरमियान मन्नूर मल्टी स्पेशलिटी हॉस्पिटल के कई ऐसे खिदमात हैं जिसको सिर्फ एक वीडियो के जरिए बताना मुश्किल हो जाएगा। इस प्रोग्राम में आए चीफ गेस्ट इंचार्ज मिनिस्टर प्रियांक खड़गे, नॉर्थ एमएलए कनीस फातिमा ने डॉक्टर फारूक मन्नूर के खिदमात और हॉस्पिटल के जरिए गरीब जरूरतमंद मरीजों की मदद और दीगर तमाम एक्टिविटीज के लिए मुबारकबाद पेश कर आगे भी इसी तरह काम करने की गुजारिश की है। और डॉक्टर फारूक मन्नूर ने इस प्रोग्राम से जुड़ी तमाम डिटेल बयां कर सभी मेहमानों का शिरकत के लिए शुक्रिया अदा किया है। मजीद तफसीलात के लिए आप इस वीडियो को एंड तक जरूर देखें। ಮೊದಲನೇದಾಗಿ ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯಮಾನ್ಯರಿಂದ ತಮ್ಮಿಂದ ಹಾಗೂ ವೈಯಕ್ತಿಕವಾಗಿ ನಾವು ಡಾಕ್ಟರ್ ಫಾರೂಕ್ ಮನ್ನೂರ್ ಅವರ ಹಾಗೂ ಅವರ ಇಡೀ ಕುಟುಂಬಕ್ಕೆ ತಮ್ಮ ಪರವಾಗಿ ಹಾಗೂ ವೈಯಕ್ತಿಕವಾಗಿ ನಾನು ಅವರಿಗೆ ಅಭಿನಂದನೆಯನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ಮನ್ನೂರ್ ಹಾಸ್ಪಿಟಲ್ ಮೂರು ವರ್ಷ ಮುಗಿದು ಇವತ್ತು 4ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದ ಜೊತೆ ಜೊತೆಗೆ ಇವತ್ತೇನು ಒಂದು ಬಹಳ ವಿಭಿನ್ನವಾದಂಥ ಮತ್ತು ವಿನೂತನವಾದಂಥ ಹಾಗೂ ಪ್ರಾಮಾಣಿಕವಾದಂಥ ಪ್ರಯತ್ನ ತಾವು ವೆಲ್ನೆಸ್ ರೆವಲ್ಯೂಷನ್ ಒಂದು ಹೆಲ್ತ್ ಮ್ಯಾಗ್ಝಿನಿಂದ ತಾವೇನು ಮಾಡ್ತಾ ಇದ್ದೀರಾ, ಹೆಚ್ಚು ಅವೇರ್ನೆಸ್ ಬರಲಿ, ಹೆಚ್ಚು ರೀತಿಯಾಗಿ ವೈಜ್ಞಾನಿಕ ಮನೋಭಾವನೆ ಆರೋಗ್ಯದಲ್ಲಿ ಇರಲಿ ಅಂದ್ಬಿಟ್ಟು ತಾವೇನು ಮಾಡ್ತಾ ಇದ್ದೀರಾ, ಅದಕ್ಕೂ ಕೂಡ ತಮ್ಮೆಲ್ಲ ಅವರೆಲ್ಲ ನಮ್ಮೆಲ್ಲರ ಪರವಾಗಿ ತಮಗೆ ನಾನು ಅಭಿನಂದನೆಯನ್ನು ನಾನು ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಡಾಕ್ಟರ್ ಫಾರೂಕ್ ಅವ್ರ ಬಗ್ಗೆ ನಾನು ಏನು ಹೇಳೋದಂತ ಗೊತ್ತಿಲ್ಲ, ಯಾಕಂದರೆ ನಾನು ಅವ್ರಿಗೆ ಭೇಟಿಯಾದಾಗಿಂದ ಪಾಪ ಯಾವಾಗಲೂ ಆಗೋದಕ್ಕಿಂತ ಮುಂಚೆನೂ ಅಷ್ಟೇ ನಾನು ಅವ್ರಿಗೆ ವೈಯಕ್ತಿಕವಾಗಿ ಹೆಚ್ಚು ನಾನು ಭೇಟಿಯಾಗಿರಲಿಲ್ಲ, ಆದರೆ ಫೋನ್ ಮಾಡಿ ನಮ್ಮ ಕಷ್ಟಗಳು ಹೇಳ್ಕೊಂಡಾಗೆಲ್ಲನೂ ಕೂಡ ಸ್ಪಂದಿಸಿದ್ದಾರೆ. ಸೊ ಅದಕ್ಕೆ ಭಾಳಷ್ಟು ಜನ ನಮ್ಮ ಚಿತ್ತಾಪುರ ಚಿಂಚೋಳಿ ಮಂದಿ ಎಲ್ಲ ಅಡ್ರೆಸ್ ಇಲ್ಲೇ ಇದೆ,
ಈಗ ನಮ್ಮ ಸರ್ಕಾರ ಬಂದದ ಅಂತ ಸ್ವಲ್ಪ ಜಿಮ್ಸಿಗೆ ಹೋಗ್ತಿರ್ಬೇಕು. ಆದರೂ ಕೂಡ ಅಲ್ಲಾಗ್ಲಾರ ಚಿಕಿತ್ಸೆ ಇಲ್ಲಿ ಖಂಡಿತವಾಗೂ ಆಗುತ್ತೆ. ಯಾಕಂದರೆ ಭಾಳ ಸಣ್ಣ ವಯಸ್ಸಿನಲ್ಲಿ ಮತ್ತು ಭಾಳ ಅಲ್ಪ ಅವಧಿನಲ್ಲಿ ಮಣ್ಣೂರು ಹಾಸ್ಪಿಟ್ಲಿಗೆ ಮತ್ತು ಅಲ್ಲಿರುವಂಥ ಡಾಕ್ಟರ್ಸ್ಗಳಿಗೆ ಮತ್ತು ವಿಶೇಷವಾಗಿ ಡಾಕ್ಟರ್ ಫಾರೂಕ್ ಅವರಿಗೆ ಬಹಳ ಗುಡ್ವಿಲ್ಲನ್ನು ತಂದಿದೆ ಅಂತ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದರೆ ಈ ಗುಡ್ವಿಲ್ ಯಾಕೆ ಬರ್ತಾ ಇದೆ ಅಂದರೆ, ತಾವು ಗುಣಮಟ್ಟದ ಚಿಕಿತ್ಸೆ ಜೊತೆ ಜೊತೆಯಾಗಿ ಆ ಮಾನವೀಯತೆಯ ಸ್ಪರ್ಶ ಏನು ಕೊಡ್ತಾ ಇದ್ದೀರಾ ಅದು ಬಹಳ ಪ್ರಮುಖವಾದಂಥ ವಿಷಯ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕಂದರೆ ಚಿಕಿತ್ಸೆ ಎಲ್ಲನೂ ಆಗ್ಬೋದು, ಕೆಲವು ಕಡೆ ನೀವು ಹೇಳ್ದಂಗೆ ದೊಡ್ಡ ಹಾಸ್ಪಿಟ್ಲಿಗೆ ಕಾರ್ಪೊರೇಟ್ ಹಾಸ್ಪಿಟ್ಲಿಗೆ ಹೋದಾಗ ಅವ್ರಿಗೆ ಲಕ್ಷಾಂತರ ರೂಪಾಯಿ ಚಾರ್ಜ್ ಮಾಡ್ಬೋದು, ಗುಣಮಟ್ಟ ಆಗ್ತೋ ಇಲ್ಲೋ ಗೊತ್ತಿಲ್ಲ. ಇಲ್ಲೂ ಕೂಡ ಯಾವುದೇ ಗ್ಯಾರಂಟಿ ನಾವು ಕೊಡ್ಲಿಕ್ಕೆ ಆಗಲ್ಲ, ನಾವು ಯಾರು ದೇವರಲ್ಲ. ಆದರೆ ನೀವು ಹೇಳ್ದಂಗೆ ಕಾರ್ಪೊರೇಟ್ ಏನು ಹಾಸ್ಪಿಟ್ಲಲ್ಲಿ ಏನು ಟ್ರೀಟ್ಮೆಂಟ್ ಇರುತ್ತೆ ಅದೇ ಪ್ರೊಸೀಜರ್ಸ್ನ ತಾವು ಮಧ್ಯಮ ವರ್ಗದವರಿಗೆ ಮತ್ತು ಬಡವರಿಗೆ ಕೊಡ್ತಾ ಇದ್ದೀರಲ್ಲ, ಅದರಿಂದ ತಮಗೆ ಭಾಳ ಭಾಳ ಜನರ ಆಶೀರ್ವಾದ ಮಾಡ್ತಾ ಇದ್ದಾರೆ. ಈ ಆಶೀರ್ವಾದ ನಿಮಗೆ ಮುಂಬರುವ ದಿನಗಳಲ್ಲಿ ನೀವೇನು ಹೇಳ್ತಾ ಇದ್ದೀವಿ, ಇವತ್ತು 60 ಬೆಡ್ ಇದೆ ಅದು 700 ಬೆಡ್ ಆಗೇ ಆಗುತ್ತೆ ಖಂಡಿತವಾಗಿ. ಆ 800,000 ಕೂಡ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕಂದರೆ ಎರಡು ಗುಣಗಳಿವೆ ನಮ್ಮ ತಮ್ಮ ಹತ್ರ. ಒಂದು ಮಾನವೀಯತೆ ಮೆರೆಯೋದು ಒಂದು ಏನು ಎಲ್ಲರಿಗೂ ಬರೋದಿಲ್ಲ ಒಂದನೇದು. ಎರಡನೇದು ನೀವು ನಿಮ್ಮ ಏನು ವೃತ್ತಿಯನ್ನು ಬಿಟ್ಟು ತಾವೇನು ಕೆಲಸ ಮಾಡ್ತಾ ಇದ್ದೀರಾ, ಕಾಯಕ ಮಾಡ್ತಾ ಇದ್ದೀರಾ, ಬಸವಣ್ಣ ತತ್ವ ಏನು ಕಾಯಕವೇ ಕೈಲಾಸ ಅಂದ್ಬಿಟ್ಟು ನಂಬಿ ತಾವು ಮಾಡ್ತಾ ಇದ್ದೀರಾ, ಖಂಡಿತವಾಗೂ ಜನರ ಮೆಚ್ಚುಗೆಗೆ ತಾವು ಪಾತ್ರರಾಗಿದ್ದೀರಾ. ಆಮೇಲೆ ಯಾರೂ ಕೂಡ ಇವತ್ತು ತಾವು ಗಮನಿಸಬೇಕು, ಯೂಶ್ವಲಿ ಹಾಸ್ಪಿಟಲ್ದು ಉದ್ಘಾಟನೆ ಇರ್ಬೋದು ಅಥವಾ ಅವರ ಒಂದು ವಾರ್ಷಿಕೋತ್ಸವ ಇರ್ಬೋದು ಬರೀ ಹಾಸ್ಪಿಟಲ್ದು ಗುಣಗಣ ಹಾಡ್ತದೆ. ಆದರೆ ಇವತ್ತು ತಾವು 50 ಜನರ ಬದುಕನ್ನು ಅವರ ಬದುಕಿಗೆ ಅವರ ಜೀವನಕ್ಕೆ ದೀಪ ಹಚ್ಚುವ ಕೆಲಸ ಇವತ್ತು ತಾವು ಏನು ಬುಕ್ಸ್ ಕೊಡುವ ಮುಖಾಂತರ ಮಾಡ್ತಾ ಇದ್ರೆ ಬಹುಶಃ ಅದು ಭಾಳ ದೊಡ್ಡ ಕೆಲಸ. ಆ ಬುಕ್ಸ್ ಅವ್ರಿಗೆ ಉಪಯೋಗ ಆದಮೇಲೆ ತಾವು ಬೇರೆಯವ್ರಿಗೆ ಕೊಡಬೇಕು, ತಾವು ಇಟ್ಕೊಳ್ಳೋದಲ್ಲ. ಯಾಕಂದರೆ ನಿಮ್ಗೆ ಒಳ್ಳೇದಾದರೆ ಬೇರೆಯವ್ರಿಗೂ ಒಳ್ಳೇದಾಗಬೇಕು. ಏನು ಕೆಲಸ ನಾವು ಮಾಡಬೇಕು ಸರ್ಕಾರದಲ್ಲಿ ಇಟ್ಕೊಂಡು ಮಾಡಬೇಕು ಇವತ್ತು ತಾವೆಲ್ಲ ಮಾಡ್ತಾ ಇದ್ರ ಅದಕ್ಕೂ ಕೂಡ ಒಳ್ಳೇದು. ಅದಲ್ಲದೆ ಕ್ರೀಡೆನಲ್ಲಿ ಕೂಡ ಇವತ್ತೇನು ನಮ್ಮ ಯುವಕನಿಗೆ ತಾವು ಪ್ರೇರಣೆಯನ್ನು ನೀಡಿದ್ದೀರಾ. ಸ್ಕಾಲರ್ ದುಡ್ಡು ಕೊಡೋದು ಇಂಪಾರ್ಟೆಂಟ್ ಅಲ್ಲ, ಅವರಿಗೆ ಬೆಂತಟ್ಟಿ ಬೆಂಚಪ್ಪರಿಸಿ ನೀವು ಈ ಕ್ರೀಡೆನಲ್ಲಿ ಕೂಡ ತಾವು ಸಾಧನೆ ಮಾಡಬೇಕು ಅಂತ. ಯಾಕಂದರೆ ನಮ್ಮ ಭಾಗದಲ್ಲಿ ಎಲ್ಲರೂ ಮೊದಲೇದೇನು ಹೇಳ್ತಾರೆ ಅಂದರೆ ನಮ್ಮ ಸಾಮಾಜಿಕ ಮತ್ತು ಆರ್ಥಿಕ ಪರಿಸ್ಥಿತಿ ನೋಡಿದ್ರೆ ಎಲ್ಲರೂ ಇಲ್ಲಪ್ಪ ಬರೀ ಓದು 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 ಅಂತಾರೆ. ನೀನು ಡಾಕ್ಟರ್ ಆಗಬೇಕು, ನೀನು ಗೌರ್ಮೆಂಟ್ನಲ್ಲಿ ನೌಕರಿ ಪಡಿಬೇಕು, ನೀನು PSI ಆಗಬೇಕು, ನೀ SDA ಆಗಬೇಕು, FDA ಆಗಬೇಕು ಅಂತ ಹೇಳ್ತಾರೆ. ಯಾರೂ ಕೂಡ ನಮ್ಮ ಭಾಗದಲ್ಲಿ ಕ್ರೀಡೆಗೆ ಪ್ರೋತ್ಸಾಹ ಕೊಡ್ತಾ ಇಲ್ಲ. ಆದರೆ ಇವತ್ತು ತಾವು ಯು ಆರ್ ಹೆಲ್ಪಿಂಗ್ ಅದರ್ಸ್ ಎಕ್ಸೆಲ್ ಇನ್ ಅದರ್ ಫೀಲ್ಡ್ಸ್ ದೆನ್ ಅಕಾಡೆಮಿಕ್ಸ್, ಅದನ್ನು ಕೂಡ ಒಂದು ಭಾಳ ಒಳ್ಳೆ ಸಂದೇಶವನ್ನು ತಾವು ರವಾನೆ ಮಾಡ್ತಾ ಇದ್ದೀರಿ ಅಂತ ನಿಮಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಯಾಕಂದರೆ ವಿಶೇಷವಾಗಿ ನಮ್ಮ ಭಾಗದಲ್ಲಿ ಇವೆಲ್ಲನೂ ಕೂಡ ಮಾಡಬೇಕು. ಈಗ ತಾನೇ ಡಾಕ್ಟರ್ ಫಾರೂಕ್ ಅವರು ಹೇಳ್ತಾ ಇದ್ರು IMA ಅವರಿಗೆ ಒಂದು ಸ್ಟೇಡಿಯಂ ಮಾಡಿಸ್ಕೊಡಿ ಅಂತ. ನಾನು ಹೇಳಿದ್ರೆ ಫಸ್ಟ್ ಸಾರ್ವಜನಿಕರಿಗೆ ಮಾಡ್ತೀನಿ, IMA ಅವರೆಲ್ಲ ರೊಕ್ಕ ಸೇರಿ ನಮಗೆ ಕೊಟ್ಬಿಟ್ರೆ ನಿಮ್ಗೆ ಅದರಲ್ಲೂ ಒಂದು ಸ್ಪೆಷಲ್ ಇದು ಮಾಡಿಸ್ಕೊಡ್ತೀವಿ. ಯಾಕಂದರೆ ನಾವು ಈ ವರ್ಷ ನೀವೆರಡೂ ಇವತ್ತೇನು ಒಳ್ಳೆ ಕೆಲಸ ಮಾಡಿದ್ದೀರಾ ಇವೆರಡಕ್ಕೂ ಕೂಡ ಸರ್ಕಾರದ ಪ್ರೋತ್ಸಾಹ ನಾವು ಕೊಡ್ತಾ ಇದ್ದೀವಿ. ಒಂದು ನಾಗಾವಿ ಇನ್ಸ್ಟಿಟ್ಯೂಟ್ ಫಾರ್ ಕಾಂಪಿಟೇಟಿವ್ ಎಕ್ಸಾಮ್ ಅಂದ್ಬಿಟ್ಟು ನೈಸ್ ಅಂತ ಒಂದು ಅಕಾಡೆಮಿ ತೆಗಿತಾ ಇದ್ದೀವಿ. ಇನ್ನು ಒಂದು 2-3 ತಿಂಗಳಲ್ಲಿ ಅದು ಪ್ರಾರಂಭ ಆಗುತ್ತೆ. ಇಲ್ಲಿ ವಾಜಪೇಯಿ ನಗರ್ನಲ್ಲಿ ಏನಿಲ್ಲ ಅಂದರೂ 1,000 ನಮ್ಮ ಯುವಕರು ಯುವತಿಯರಿಗೆ ಕಾಂಪಿಟೇಟಿವ್ ಎಕ್ಸಾಮ್ ಮಾಡಲಿಕ್ಕೆ, ಕಮ್ಯುನಿಕೇಷನ್ ಇಂಪ್ರೂವ್ ಮಾಡಲಿಕ್ಕೆ ನಾವು ಒಂದು ಒಳ್ಳೆ ರೀತಿಯಾದಂಥ ವಾತಾವರಣ ಸೃಷ್ಟಿ ಮಾಡ್ತಾ ಇದ್ದೀವಿ. ಅದಕ್ಕೆ 10 ಕೋಟಿ ರೂಪಾಯಿಯನ್ನು ನಾವು ಖರ್ಚು ₹10 ಕೋಟಿ ವೆಚ್ಚ ಮಾಡಿ ಈಗಾಗಲೇ ಬಿಲ್ಡಿಂಗ್ ರೆಡಿ ಇದೆ. ಇನ್ನೂ 10 ಕೋಟಿ ರೂಪಾಯಿಯನ್ನು ಖರ್ಚು ಮಾಡಿ ಒಂದು ಒಳ್ಳೆ, ನೀವೇನು ಬೆಂಗಳೂರಿಗೆ ಹೋಗೋದಿರ್ಬೋದು, ನೀವು ಹೈದರಾಬಾದಿಗೆ ಹೋಗೋದಿರ್ಬೋದು, ದಿಲ್ಲಿಗೆ ಹೋಗೋದಿರ್ಬೋದು, ಅವಶ್ಯಕತೆ ಇರೋದಿಲ್ಲ. ನಮ್ಮ ಭಾಗದ ಜನರು ನಮ್ಮ ಭಾಗದಲ್ಲೇ ಇದ್ದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಅವರು ಶ್ರಮ ಪಡಬೇಕು ಅಂದ್ಬಿಟ್ಟು ನಾವು ಇದೊಂದು ಮಾಡ್ತಾ ಇದ್ವಿ. ಅದ್ರ ಜೊತೆ ಜೊತೆಗೆ ಈ ವರ್ಷದ ಒಳಗಡೆನೆ ನಾವು ಸ್ಟೇಡಿಯಂನಲ್ಲಿ 33 ಕೋಟಿ ರೂಪಾಯಿ ಖರ್ಚು ಮಾಡಿ ಅದರ ಸಂಪೂರ್ಣವಾದಂಥ ರಿನೋವೇಷನ್ ಕೂಡ ನಾವು ಮಾಡ್ತಾ ಇದ್ವಿ. ಅದರ ಜೊತೆಗೆ ಮಹಿಳೆಯರಿಗೆ ವಿಶೇಷವಾಗಿ ಯುವತಿಯರಿಗೆ ಅವ್ರಿಗೆ ಕೂಡ ಕ್ರೀಡೆಗೆ ಅನುಕೂಲ ಆಗಬೇಕು ಅಂದ್ಬಿಟ್ಟು ನಾವು ಇಂಡೋರ್ ಸ್ಟೇಡಿಯಮು ಅಲ್ಲೇ ಎದುರುಗಡೆ 15 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೂಡ ಮಾಡ್ತಾ ಇದ್ದೀವಿ. ಇದು ಬಹುಶಃ ಎಲ್ಲೂ ಹೈದರಾಬಾದ್ ಕರ್ನಾಟಕದಲ್ಲಿ ಎಲ್ಲೂ ನಾವು ಮಾಡ್ತಾ ಇಲ್ಲ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ,
ತಾವು ಇವತ್ತೇನು ನಾವು ಸರ್ಕಾರದ ಸಂಕಲ್ಪ ಏನಿದೆ ಅದು ತಾವು ಕೂಡ ಕೈ ಜೋಡಿಸ್ತಾ ಇದ್ದೀರಾ, ಅದಕ್ಕೆ ಸರ್ಕಾರದ ಪರವಾಗಿ ಹಾಗೂ ವೇದಿಕೆಯಲ್ಲಿ ಇರುವಂಥ ಎಲ್ಲ ಗಣ್ಯಮಾನ್ಯರದ ಪರವಾಗಿ ತಮಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಮತ್ತು ವಿಶೇಷವಾಗಿ ತಾವು ಇವತ್ತೇನು ವೆಲ್ನೆಸ್ ರೆವಲ್ಯೂಷನ್ ಅಂತ ತಾವು ಮ್ಯಾಗ್ಝಿನ್ನ ತಾವು ಪ್ರಕಟಣೆ ಲೋಕಾರ್ಪಣೆ ಮಾಡಿದ್ದೀರಾ, ಅದು ಬಹುಶಃ ಭಾಳ ಪ್ರಸ್ತುತ ಅಂತ ನನ್ನ ಅನಿಸಿಕೆ ಆಗಿದೆ. ಯಾಕಂದರೆ ಮುಂಚೆ ಏನಿರ್ತಾ ಇತ್ತು ಸಮಾಜದಲ್ಲಿ ಡಾಕ್ಟರ್ ಅಂದರೆ ಭಾಳ ಗೌರವಾನ್ವಿತ ಕಾಣ್ತಾ ಇದ್ವಿ, ಆದರೆ ಕರೋನಾ ಸಂದರ್ಭದಲ್ಲಿ ನಿಜವಾಗ್ಲೂ ಅವ್ರ ವ್ಯಾಲ್ಯೂ ಗೊತ್ತಾಯ್ತು ಎಲ್ಲರಿಗೂ. ಅವರು ತಾವು ಎಲ್ಲ ಎಸ್ಪೆಷಲಿ ಸರ್ಕಾರದ ಸಿಬ್ಬಂದಿಗಳು ಮತ್ತು ಡಾಕ್ಟರ್ಗಳು ಅವರು ಎಲ್ಲನೂ ಅವರ ಮನೆ ಮಠ ಎಲ್ಲ ಬಿಟ್ಟು ಯಾವಾಗ ಲಾಕ್ಡೌನ್ ಇತ್ತು ತಾವೆಲ್ಲರೂ ಕೆಲಸ ಮಾಡಿದ್ರಿ. ಅವಾಗ ಎಲ್ಲರಿಗೂ ವಿಶೇಷವಾಗಿ ಡಾಕ್ಟರ್ಸ್ ಅವರ ಕೀಮತ್ತನ್ನು ಗೊತ್ತಾಗಿ ಕೇಂದ್ರ ಸರ್ಕಾರದವರು ತಮಗೆ ಕರೋನಾ ವಾರಿಯರ್ಸ್ ಅಂತ ಬಿರುದು ಕೊಟ್ಟರು. ಅದೇನು ಆದಮೇಲೆ ಏನು ಕೊಟ್ಟಿಲ್ಲ ಅದು ಬೇರೆ ವಿಷಯ, ಆದರೆ ಒಂದು ಸೈನಿಕರ ರೂಪದಲ್ಲಿ ತಾವು ಕೂಡ ದೇಶವನ್ನು ಕಾಪಾಡ್ತಾ ಇದ್ದೀರಾ ಅಂದ್ಬಿಟ್ಟು ಆ ಮಟ್ಟಕ್ಕೆ ಇದು ಹೋಯಿತು. ಆದರೆ ಒಂದು ಇದು ಯಾಕಿದು ಮ್ಯಾಗ್ಝಿನ್ ಒಳ್ಳೆಯದು ಅಂತ ಹೇಳ್ತಾ ಇದ್ದೀನಿ, ಬಹುಶಃ ಜನರು ಓದಬೇಕಿದು. ಇವಾಗಿಂದ ಡಾಕ್ಟರ್ಸಿಗೆ ಪ್ರಾಬ್ಲಮ್ ಏನು ಗೊತ್ತು ಸುಭಾಷ್ ರಾಠೋಡ್ ಸಾಹೇಬ್ರೇ, ಇಂಟರ್ನೆಟ್. ಎಲ್ಲರೂ ಇವ್ರು ಬರೋದಕ್ಕಿಂತ ಮುಂಚೆನೇ ಗೂಗಲ್ ಮಾಡ್ಕೊಂಡು ಬಂದಿರ್ತಾರೆ, ನನಗೆ ಈ ರೋಗ ಅದ, ಇದು ಮಾಡ್ರಿ ಅದು ಮಾಡ್ರಿ ಅಂತ. ಹೌದಾ ಎಲ್ಲ ಡಾಕ್ಟರ್ ಸರ್? ಬಿಫೋರ್ ಯು ಟ್ರೀಟ್ ದೆಮ್ ದೇ ಆರ್ ಟೆಲಿಂಗ್ ಯು ವಾಟ್ ನೀಡ್ಸ್ ಟು ಬಿ ಟ್ರೀಟೆಡ್. ಅವರೇ ಡಯಾಗ್ನೈಸ್ ಮಾಡ್ಕೊಂಡು ಅವರೇ ಇದು ಮಾಡಿ ಸುಮ್ಮನೆ ನಿಮ್ಮ ಹತ್ರ ಬರ್ತಾರೆ ಪ್ರಿಸ್ಕ್ರಿಪ್ಷನ್ಗೆ ಅನ್ಸುತ್ತೆ. ಅದಕ್ಕೆ ಇವತ್ತು ಏನು ಈ ಮ್ಯಾಗ್ಝಿನ್ ತೆಗೆದಿದ್ದೀರಾ, ಬಹುಶಃ ಎಲ್ಲರೂ ಅದ್ರ ಬಗ್ಗೆ ಓದ್ಕೊಂಡ್ರೆ ವೈಜ್ಞಾನಿಕ ಮನೋಭಾವನೆಯಿಂದ ನಾವು ಆರೋಗ್ಯವನ್ನು ಕಾಪಾಡುವ ನಿಟ್ಟಿನಲ್ಲಿ ಜನರಿಗೆ ಒಂದು ಪ್ರಚಾರ ಆಗುತ್ತೆ, ಅನುಕೂಲ ಆಗುತ್ತೆ ಅಂತ ನಾವು ಭಾವಿಸ್ತಾ ಇದ್ದೀವಿ. ಮತ್ತು ವಿಶೇಷವಾಗಿ ನಮ್ಮ ಫಾರೂಕ್ ಅವ್ರು ಇರ್ಬೋದು ಮತ್ತು ಇನ್ನಿತರ ಕೆಲವು ಡಾಕ್ಟರ್ಸ್ ಅವ್ರು ಇರ್ಬೋದು, ನಮಗೆ ಸೆನೆಕಾ ಅಂದ್ಬಿಟ್ಟು ಒಬ್ಬ ಗ್ರೀಕ್ ಫಿಲಾಸಫರ್ ಇದ್ದಾರೆ, 4ನೇ ಶತಮಾನದಲ್ಲಿ ಅವರೆಲ್ಲರೂ ರೋಮನ್ ಫಿಲಾಸಫರ್ ಇದ್ದಾರೆ, ತತ್ವಜ್ಞಾನಿ. ಅವ ಏನು ಹೇಳ್ತಾನಂದರೆ people pay the doctor for his trouble, for his kindness they remain in debt. ಅಂದರೆ ನೀವು ಡಾಕ್ಟರ್ ಹತ್ರ ಹೋದಾಗ ಅವ ಏನು ಕಷ್ಟಪಟ್ಟು ನಿಮಗೆ ಚಿಕಿತ್ಸೆ ಕೊಡ್ತಾನೆ ಅದಕ್ಕೆ ನೀವು ರೊಕ್ಕ ಕೊಡ್ತೀರಿ, ಆದರೆ ಅವರು ಏನು ಮಾನವೀಯತೆ ಮೆರೀತಾನೆ, ಏನು ಕರುಣೆ ತೋರಿಸ್ತಾನೆ, ಅದು ಹೆಂಗೆ ನೀವು ತೀರಿಸ್ಲಿಕ್ಕೆ ಆಗ್ತದೆ, ಅದಕ್ಕೆ ನೀವು ಯಾವಾಗಲೂ ಸದಾ ಅವರಿಗೆ ಚಿರಋಣಿಯಾಗಿರ್ಬೇಕಾಗುತ್ತೆ ಅಂತ ಅವ್ರು ಹೇಳ್ತಾರೆ. ಸೊ ಆದ್ದರಿಂದ ಇವತ್ತು ಡಾಕ್ಟರ್ ಫಾರೂಕ್ ಅವರು ಬರೇ ಚಿಕಿತ್ಸೆ ನೀಡೋದಷ್ಟೇ ಅಲ್ಲದೆ ಅವರೇನು ಕರುಣೆಯಿಂದ ಪ್ರಜ್ಞೆ ಕರುಣೆಯಿಂದ ಅವರು ಅವರ ಪೇಷೆಂಟ್ಸನ್ನು ಕಾಣ್ತಾ ಇದ್ದಾರೆ, ಅವರು ಮಾನವೀಯತೆಯ ಸ್ಪರ್ಶವನ್ನು ನೀಡ್ತಾ ಇದ್ದಾರೆ, ಅದು ನಿಜವಾಗ್ಲೂ ಭಾಳ ಶ್ಲಾಘನೀಯ. ಮತ್ತು ವಿಶೇಷವಾಗಿ ಬರೇ ಅವರ ಒಂದು ಸೆಕ್ಟರಿಗೆ ಸೀಮಿತ ಇರಲಾರ್ದೆ ಏನು ಹಲವಾರು ಸಾಮಾಜಿಕ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ, ಅದಕ್ಕೂ ಕೂಡ ಅವರು ಒಳ್ಳೆ ಡಾಕ್ಟರ್ ಅಷ್ಟೇ ಅಲ್ಲ, ಅವರು ಒಳ್ಳೆ ನಾಗರಿಕರು ಕೂಡ ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಯಾಕಂದರೆ ತಾವು ಇದನ್ನು ನಾನು ಇದು ಓದ್ತಾ ಇದ್ದೆ ಅವರ ಏನೇನು ಮಾಡಿದ್ದಾರೆ ಅಂತ, ಟಿ ಬಿ ಪೇಷೆಂಟ್ಸಿಗೆ ದತ್ತು ತಗೊಂಡಿರೋದು, ಯಾರೂ ಫೋರ್ಸ್ ಮಾಡಿಲ್ಲ, ಸರ್ಕಾರದವ್ರು ಯಾರು ಫೋನ್ ಮಾಡಿ ಫಾರೂಕ್ ಭಾಯ್ ದೇಖೋ 500 ಲೋಗೋಂಕೋ ಆಪ್ ಏ ಕರ್ ಅಡಾಪ್ಟ್ ಕರ್ಲು, ಯಾರು ಫೋನ್ ಮಾಡಿ ಹೇಳಿಲ್ಲ ಸ್ವಚ್ಛತಾ ಅಭಿಯಾನಕ ಆ ಬ್ರ್ಯಾಂಡ್ ಅಂಬಾಸಿಡರ್ ಬನ್ನು, ಯಾರು ಹೇಳಿಲ್ಲ 50 ಮಂದಿ ಯಾರನ್ನ ಅರ್ಜಿ ಹಾಕಿದ್ರೇನಪ್ಪ ಬುಕ್ಸ್ ಕೊಡಿ ಅಂತ, ಯಾರು ಹಾಕಿರಲಿಲ್ಲ. ಯಾರಾದರೂ ಕೇಳಿದ್ರೆ ಟೆನಿಸ್ನಲ್ಲಿ ನಮ್ಗೆ ಸ್ಕಾಲರ್ಶಿಪ್ ಕೊಡಿ ಅಂತ ಯಾರೂ ಕೇಳಿರಲಿಲ್ಲ. ಅದನ್ನು ಅದೇ ದುಡ್ಡು ಬಹುಶಃ ಇದಕ್ಕಿಂತ ಇದೇ ಫಂಕ್ಷನ್ ಇನ್ನೂ ದೊಡ್ಡದು ಮಾಡಿಬಿಟ್ಟು ಎಲ್ಲರಿಗೂ ಊಟ ಹಾಕಿಸ್ಬೋದಾಗಿತ್ತು, ಆದರೆ ಅವರು ಏನು ಮಾಡಿದರು, ದುಡ್ಡು ಪ್ರಶ್ನೆ ಅಲ್ಲ, ಅದೇ ದುಡ್ಡಿಂದ ಒಂದು 4 ಮಂದಿ ಇದು ಜೀವನ ಸುಧಾರಣೆ ಮಾಡ್ಬೋದು, ಅವರಿಗೆ ದಾರಿದೀಪ ಆಗ್ಬೋದು ಅಂದರೆ ಅದು ಒಳ್ಳೆಯದು ಅಂತ ಭಾವನೆ ಇಟ್ಕೊಂಡು ಇವತ್ತು ಮಾಡಿದಾರಲ್ಲ, ಅದಕ್ಕೆ ಅವ್ರು ಬರೀ ಒಳ್ಳೆ ಡಾಕ್ಟರ್ ಅಲ್ಲ ಒಳ್ಳೆ ನಾಗರಿಕರು ಕೂಡ ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಆದ್ದರಿಂದ ಬಂಧುಗಳೇ, ನಾನು ಹೆಚ್ಚೇನು ಸಮಯ ತಗೊಳಕ್ಕೆ ಹೋಗೋದಿಲ್ಲ, ಇವತ್ತು ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ದಿಸ್ ಇಸ್ ಯುವರ್ ಫೋರ್ತ್ ಇಯರ್ ಫೋರ್ತ್ ಇಯರ್ ಸೊ ಇವತ್ತು ಅವ್ರು 4ನೇ ವರ್ಷ ಇದೆ, ಇನ್ನ ಮುಂದೆ 40 ವರ್ಷ 100 ವರ್ಷ ನಿಮ್ಮ ಹೆಸರು ಉಳಿಲಿ, ನೀವು ಎಷ್ಟು ಜನರಿಗೆ ಸೇವೆ ಮಾಡ್ತೀರಾ, ನಮ್ಮ ಭಾಗದ ಜನರು ಒಂದಿದೆ ಕಲ್ಪ. ಈಗ ನಾನು ಎಲ್ಲ ಕಡೆ ಅಡ್ಡಾಡ್ತೀನಲ್ಲ, ಡೆಲ್ಲಿಯಿಂದ ಹಿಡ್ಕೊಂಡು ನಮ್ಮ ಹಳ್ಳಿ ತನಕ ಅಡ್ಡಾಡ್ತೀನಿ,
ಆದ್ರೆ ಒಂದು ವಿಶೇಷವಾಗಿ ನಾನು ನೋಡ್ತೀನಿ ಏನಪ್ಪ ಅಂದ್ರೆ, ನಮ್ ಕಲ್ಬುರ್ಗಿ ಜನರು ಮತ್ತೆ ನಮ್ ಕಲ್ಯಾಣ ಕರ್ನಾಟಕ ಜನರು ಋಣ ಯಾವತ್ತು ಮರೆಯೋದಿಲ್ಲ. ನಾನು ಹೋಗ್ತೀನಲ್ಲ ಮೈಸೂರಿಗೆ ಇರ್ಬೋದು, ಬೆಳಗಾವಿಗೆ ಹೋಗ್ಬೋದು, ಅವ್ರೇನ್ರಿ ಅವ್ರೇನ್ ರೊಕ್ಕ ಕೊಟ್ಟಾರ ಮಾಡ್ಯಾರ ಅಂತಾರ, ಅವ್ರ ಜವಾಬ್ದಾರಿ ಏನಾರ ಮಾಡ್ಯಾರ ಅಂತಾರ. ಇನ್ನ ನಮ್ ಕಡೆ ಬರ್ರಿ ನೀವು ಊರ್ ಕಡೆ, ಇನ್ನೂ ಕೂಡ ಮಾತಾಡ್ಬೇಕಾದ್ರೆ ತಹಸೀಲ್ದಾರಿಗೆ ಮಾತಾಡ್ಬೇಕಾದ್ರೆ ಚಪ್ಪಲಿ ಬಿಟ್ಟು ಮಾತಾಡ್ತಾರ. ಯಾರಾದ್ರೂ ಈ ಜೆಇ ಬೈಬೇಕಾದ್ರು, ಜೂನಿಯರ್ ಇಂಜಿನಿಯರಿಂಗ್ ಬೈಬೇಕಾದ್ರು ಜೆಇ ಸಾಬ್ ಅಂತಾನೆ ಬೈತಾರೆ. ಹೌದಾ ಇಲ್ಲ ಸರ್? ಅದೇ ನಮ್ ಜನ ಇನ್ನ ಅದೇ ಸ್ವಲ್ಪ ವರ್ಲ್ಡ್ ಇರ್ಬೋದು, ಆದ್ರೆ ಕೆಲಸ ಮಾಡಿಕೊಟ್ಟಾಗ ಅವರು ಋಣ ಯಾವತ್ತು ಮರೆಯಲ್ಲ, ಮತ್ತೆ ಅವ್ರ ಆಶೀರ್ವಾದ ಯಾವಾಗ್ಲೂ ಇರುತ್ತೆ. ಅದು ಧರಮ್ಸಿಂಗ್ ಸಾಹೇಬ್ರು ಖರ್ಗೆ ಸಾಹೇಬ್ರೆಲ್ಲ ನಾವು ನೋಡಿದೀವಿ, ಏನ್ ಕೆಲಸ ಮಾಡಿದ್ರೆ ಜನ ಆಶೀರ್ವಾದ ಮಾಡಿದ್ರೆ ಇವತ್ತು ಹಳ್ಳಿಯ ವ್ಯಕ್ತಿ ದಿಲ್ಲಿ ತನಕ ಹೋಗ್ಬೋದು ಅಂದ್ಬಿಟ್ಟು ಇವತ್ತು ಕಲಬುರ್ಗಿ ಜನರ ಆಶೀರ್ವಾದನೇ ಇರುತ್ತೆ. ಸೊ ಅದರಿಂದ ನಮ್ಮ ಜನರ ಆಶೀರ್ವಾದ ನಿಮ್ಮೆಲ್ಲೂ ಇದೆ ಅಂತ ನಾನು 100% ಹೇಳಕ್ ನಾನು ಬಯಸ್ತಾ ಇದ್ದೀನಿ. ಈ ಚಿಕ್ಕ ವಯಸ್ಸಿನಲ್ಲಿ ತಾವು ಈ ದೊಡ್ಡ ಕೆಲಸ ಮಾಡಿದ್ದೀರಾ, ಇನ್ನ ಎಲ್ಲ ನಮ್ಮ ಜನರು ಎಲ್ಲರೂ ಸೇರಿ ಇವರಿಗೆ ಇನ್ನ ಹೆಚ್ಚು ರೀತಿಯಾದ ಪ್ರೋತ್ಸಾಹ ಮಾಡಲಿ, ದೇವ್ರು ನಿಮ್ಗೆ ಇನ್ನ ಹೆಚ್ಚು ಶಕ್ತಿ ಕೊಡ್ಲಿ ಸರ್, ನಿಮ್ಗೆ ಆರೋಗ್ಯ ಹಾಗೂ ಆರ್ಥಿಕ ಆರೋಗ್ಯ ಎರಡೂ ಇರಲಿ, ಯಾಕಂದ್ರೆ ಎರಡೂ ಬೇಕಾಗ್ತದೆ. ನೀವು ಸಮಾಜ ಸೇವೆ ಮಾಡಿ ಎಷ್ಟು ಎತ್ತರಕ್ಕೆ ಹೋಗ್ತೀರಾ ಅಷ್ಟೇ ಜನರಿಗೆ ಸೇವೆ ತಾವು ಮಾಡ್ತೀರಾ ಅಂತ ನನ್ನ ನಂಬಿಕೆ ಇದೆ. ಆ ನಂಬಿಕೆಯನ್ನ ತಾವು ಖಂಡಿತವಾಗೂ ಉಳಿಸ್ತೀರಾ ಅಂತ ಕೂಡ ನನಗೆ ಸಂಪೂರ್ಣವಾದಂತ ಭರವಸೆ ಇದೆ. ಇಷ್ಟು ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮನು ಹಾಸ್ಪಿಟಲ್ ಮೇ ಜಿಸ್ಕೆ ಆಜ್ ತೀನ್ ಸಾಲ್ ಮುಕಮ್ಮಿಲ್ ಹೋ ಗಯೆ ಹೈ, ಚೌಥ ಸಾಲ್ ಮೇ ಜಾ ರಹೇ ಹೈ ಔರ್ ಬಹುತ್ ಅಚ್ಚಾ ಕಾಮ್ ಕರ್ ರಹೇ ಹೈ ಮನು ಹಾಸ್ಪಿಟಲ್ ಮೇ. ಮೈ ಫಾರೂಕ್ ಸಾಹಬ್ ಕೋ ಔರ್ ಉನ್ಕೆ ತಮಾಮ್ ಸ್ಟಾಫ್ ಕೋ ದಿಲಿ ಮುಬಾರಕ್ಬಾದ್ ದೇತಿ ಹೂಂ, ಕ್ಯೂಂಕಿ ಜೋ ಭೀ ಆಪ್ ಲೋಗೋ ಕೆ ಪಾಸ್ ಪೇಷಂಟ್ಸ್ ಆತೆ ಹೈ ಮಾಶಾಅಲ್ಲಾಹ್ ಸೇ ಸೆಹತ್ಮಂದ್ ಹೋಕೆ ಜಾತೆ ಹೈ ಔರ್ ಆಪ್ ನಾ ಸಿರ್ಫ್ ಫಾರೂಕ್ ಸಾಹಬ್ ಯೇ ಹಾಸ್ಪಿಟಲ್ ಕಾ ಕಾಮ್ ಕರ್ತೆ ಬಲ್ಕಿ ಕೈ ಲೋಗೋ ಕೆ ಕೈ ಮದದ್ ಕರ್ತೆ ಹೈ ಕೈ ಲೋಗೋ ಕಿ ಉನ್ಕೆ ದಿಲ್ ಸೇ ಆಜ್ ಆಪ್ಕಾ ಮೈ ದಿಲ್ ಸೇ ಶುಕ್ರಿಯಾ ಅದಾ ಕರ್ತೀನಿ. ಇವತ್ತು ಮಲ್ಲೂರು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ 3 ವರ್ಷ ಆಗಿದೆ, ಇವತ್ತು 4ನೇ ವರ್ಷದಲ್ಲಿ ನಾವು ಇವತ್ತು ಕಾಲಿಡ್ತಾ ಇದ್ದೀವಿ. ನಾನು ಫಸ್ಟ್ ಆಫ್ ಆಲ್ ನನ್ನ ಎಲ್ಲ ಸ್ಟಾಫ್, ಡಾಕ್ಟರ್ಸ್, ನಮ್ಮ ಟೀಮ್, ನಮ್ಮ ಪೇಷಂಟ್ಸ್ ಎಲ್ಲರಿಗೆ ನಾನು ಧನ್ಯವಾದ ಹೇಳಬೇಕಾಗ್ತೀನಿ. ಇದು ಒಂದು ನಿಮ್ಮ ಸಾಹಸ, ನಿಮ್ಮ ಒಂದು ನನ್ನ ಹೆಜ್ಜೆ ಜೊತೆಗೆ ನಿಮ್ಮ ಹೆಜ್ಜೆ, ಇದು ಬಹಳ ಮಹತ್ವ ಇದೆ. ಇವತ್ತು ನಾವು ಇವತ್ತು ಏನು ದಿನ ನೋಡ್ತಾ ಇದ್ದೀವಿ, ದಿಸ್ ಆಲ್ ಸಕ್ಸಸ್ ಆಫ್ ಆಲ್ ದಿ ಸ್ಟಾಫ್ ಅಂತ ಹೇಳಕ್ಕೆ ಕಷ್ಟ, ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇದು ಹಾಸ್ಪಿಟಲ್ ನಾವು ತೆಗೆದಿದ್ದ ಕಾರಣ ಏನಂದ್ರೆ, ಒಂದು ಬರೀ ರಿಚ್ ಮಂದಿಗೆ ಸಿಗುತ್ತೆ ಅದು ಒಂದು ಕಾನ್ಸೆಪ್ಟ್ ತೆಗಿಬೇಕಷ್ಟೇ. ಆ ಕಾರ್ಪೊರೇಟ್ ಹಾಸ್ಪಿಟಲ್ ಒಂದು ಗರೀಬ್ರಿಗೂ ಆಗ್ಲಿ, ಒಂದು ಮಿಡಲ್ ಕ್ಲಾಸ್ನಿಗೂ ಆಗ್ಲಿ, ಎಲ್ಲರಿಗೂ ಅದು ಅವೈಲೇಬಲ್ ಆಗ್ಬೇಕು. ಯಾಕಂದ್ರೆ ಬಹಳ ಬಡವರು ದೇ ವಾಂಟ್ ಟು ಗೆಟ್ ಟ್ರೀಟ್ಮೆಂಟ್ ಇನ್ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಬಟ್ ಆಗಲ್ಲ. ಸೊ ಅದು ಒಂದು ಮನಸ್ಸಿಂದ ಅವ್ರದ್ದು ತೆಗಿಬೇಕು. ಮತ್ತೆ ಒಂದು ಪ್ರೈವೇಟ್ ಹಾಸ್ಪಿಟಲ್ ಏನೋ ಒಂದು ಇಮೇಜ್ ಇದೆ, ಒಂದು ದುಡ್ಡು ದೂಷಣೆ ಮಾಡ್ತಾರೆ, ಆ ಇಮೇಜ್ ತೆಗಿಬೇಕಂತ ಒಂದು ನನ್ನ ಮನಸ್ಸಲ್ಲಿ ಆ ಇಮೇಜ್ ಇಂಪಾರ್ಟೆಂಟ್. ಮತ್ತೆ ನಾವು ಹಾಸ್ಪಿಟಲ್ ಜೊತೆಗೆ ಒಂದು ಸಾಮಾಜಿಕ ಕಾರ್ಯನು ಮಾಡ್ತೇವೆ. ಸೋಶಿಯಾಲಜಿಸ್ಟ್ ಇವರು ರಾಜ್ ಬುಲ್ಲಾ, ಕಿಡ್ನಿ ತಜ್ಞ. ಇದು ರಾಜ್ ಬುಲ್ಲಾ ಕರೆಕ್ಟ್? ಮೆಡಿಕಲ್ ಅಷ್ಟೇ ಅಲ್ಲ, ಮೆಡಿಕಲ್ ಕಿಡ್ನಿ ತಜ್ಞ ಅದರ್ ಫೀಲ್ಡ್ಸ್. ಅದು ಏನ್ ಯಾಕೆ ಇಂಪಾರ್ಟೆಂಟ್ ಇದೆ ಅಂದ್ರೆ, ಸೊಸೈಟಿ ಏನೊಂದು ಹೆಸರು ಕೊಡುತ್ತೆ, ಸೊಸೈಟಿಗೆ ರಿಟರ್ನ್ ಮಾಡ್ಬೇಕು ನಮ್ದು. ಸೊ ದಟ್ ಇಸ್ ವೈ ನಾವು ನಮ್ಮ ಕಲಬುರಗಿಗೆ ಸ್ವಚ್ಛ ಮಾಡೋದಾಗ್ಲಿ, ನಾವೆಲ್ಲ ಸ್ಟಾಫ್, ನಮ್ಮ ನರ್ಸಿಂಗ್ ಸ್ಟಾಫ್ ಆಗ್ಲಿ, ಡಾಕ್ಟರ್ಸ್ ಆಗ್ಲಿ, ಕಸ ಬಾರಿ ತಗೊಂಡು ಸ್ಟಾಫ್ ಮಾಡಿದೀವಿ ಎಲ್ಲ ರೋಡ್ಸ್ನ ಆಗ್ಲಿ. ಅದಕ್ಕಾಗಿ ನಮ್ಮ ಹಾಸ್ಪಿಟಲ್ಗೆ ಒಂದು ಬ್ರ್ಯಾಂಡ್ ಅಂಬಾಸಿಡರ್ ಒಂದು ಅವಾರ್ಡ್ ಸಿಕ್ಕಿದೆ. ಇದು ಬಿಟ್ಟು ಒಂದು 500 TB ಪೇಷಂಟ್ಸ್ ನಾವು ಅಡಾಪ್ಟ್ ಮಾಡಿದ್ದೀವಿ ಇಲ್ಲಿ ಆಸ್ ಎ ನಿಕ್ಷಯ ಮಿತ್ರ ಆಗಿ. ಒಂದು ಕಲ್ಯಾಣ ಕರ್ನಾಟಕ ಭಾಗದ 1500 ನಮ್ಮ ಕಲಬುರಗಿದ 1500 TB ಪೇಷಂಟ್ ಅಲ್ಲಿ 500 TB ಪೇಷಂಟ್ ನಿಯರ್ಲಿ 33% ಪೇಷಂಟ್ಸ್ಗೆ ಅಡಾಪ್ಟ್ ಮಾಡಿ ನಮ್ಮ ಹಾನರಬಲ್ ಗವರ್ನರ್ ಅವರ್ ಸರ್ ಇಂದ ನಮಗೆ ಒಂದು ಅವಾರ್ಡ್ ಸಿಕ್ಕಿದೆ. ಇದ್ರ ಬಿಟ್ಟು ಒಂದು 200 ಪೂರ್ ಗರ್ಲ್ಸ್ ಸುಕನ್ಯಾ ಸಮೃದ್ಧಿ ಯೋಜನೆ ಅಕೌಂಟ್ ಮಾಡಿಬಿಟ್ಟು ಅವರಿಗೆ 18 ಇಯರ್ಸ್ ತನಕ ಅವರಿಗೆ ಎವ್ರಿ ಇಯರ್ ಅವರಿಗೆ ನಮ್ಮಿಂದ ಒಂದು ಹೆಲ್ಪ್ ಅಂತ ಹೇಳ್ಬೋದು. ಒಂದು 18 ಇಯರ್ಸ್ ಆದ್ಮೇಲೆ ಒಂದು ಹುಡುಗಿ ಆಗಲಿ, ಆ ಹುಡುಗಿ ಒಂದು ಇಂಜಿನಿಯರಿಂಗ್ ಆಗಲಿ, ಮೆಡಿಕಲ್ ಆಗಲಿ ಬಂದಾಗ ನಮ್ಮಿಂದ ಒಂದು ಅವರಿಗೆ ನೆನಪಿರಬೇಕಂತ ಹೇಳಿ ಒಂದು ಸಣ್ಣ ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದೇ ಥರ ಇವತ್ತು ನಮ್ಮ ನಿಮ್ಮ ಮೆಚ್ಚಿನ ಎಲ್ಲ ನಮ್ಮ ಪ್ರಿಯಾಂಕ್ ಸರ್ ಅವ್ರದ್ದು ಒಂದು ಏನು ಐಡಿಯಾಲಜಿ ಇದೆ, ಒಂದು ಥಾಟ್ ಇದೆ ಸರ್ ಇಂದು, ಲೈಕ್ ಟು ಪ್ರಮೋಟ್ ದಿ ಬುಕ್ಸ್, ಆ ಬುಕ್ಸ್ಗೆ ಪ್ರಮೋಟ್ ಮಾಡಿ ಅಂತ ತಲೆಯಲ್ಲಿ ಬಂದು ಇವತ್ತು ಸರ್ ಬರ್ತಾ ಇದಾರಂತೆ. ಸರ್ ಇಂದೇ ಐಡಿಯಾ ತಗೊಂಡು ಒಂದು 50 ಕಾಂಪಿಟೇಟಿವ್ ಎಕ್ಸಾಮ್ ಓದೋ ಹುಡುಗರಿಗೆ ನಾವು ಕರೆದಿ ಅವ್ರಿಗೊಂದು ನಾವು ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ನಮ್ಮ ಕಡೆಯಿಂದ ನಾವು ಕೊಡ್ತಾ ಇದ್ದೀವಿ. ಇವತ್ತು ನೀವತ್ತು ನೋಡ್ಬೋದು, ಇವತ್ತು ಯಾವುದು ಶಾಲಾಗ್ಲಿ ಹಾರ ಆಗ್ಲಿ ಇಲ್ಲ, ಇವತ್ತು ಎಲ್ಲ ಸನ್ಮಾನ ಒಂದು ಬುಕ್ ಇಂದ ಆಗಿದೆ ಎಲ್ಲರಿಗೆ.
ಸೊ ಒಂದು ರೆವಲ್ಯೂಷನ್ ಸ್ಟಾರ್ಟ್ ಆಗ್ತಾ ಇದೆ. ಬುಕ್ಕಿಗೆ ಹೆಂಗ್ ಪ್ರಮೋಟ್ ಮಾಡ್ಬೇಕು, ಇದ್ರ ಐಡಿಯಾ ಸರ್ ಇಂದ ಐಡಿಯಾ ಏನಿದೆ ಹಿಂದೆ ಬ್ಯಾಕ್ ಆಫ್ ದಿ ಮೈಂಡ್, ಪ್ರಮೋಟಿಂಗ್ ಬುಕ್, ಪ್ರಮೋಟಿಂಗ್ ಎಜುಕೇಶನ್. ಸೊ ಇದು ಎಲ್ಲರೂ ನಾವು ಎಲ್ಲರ ಲೈಫ್ ನಲ್ಲಿ ನಾವು ತರಬೇಕಂತ ನಾನು ಎಲ್ಲರಿಗೆ ಹೇಳಕ್ ಇಷ್ಟಪಡ್ತೇನೆ. ಮತ್ತೆ ಇವತ್ತೊಂದು ಒಂದು ಮ್ಯಾಗ್ಝಿನ್ ಅಂದ ಕಾರಣ ಏನ್ ಹೇಳ್ಬೇಕಂದ್ರೆ, ಇದು ಒಂದು ಫಸ್ಟ್ ಎವರ್ ಕಲ್ಯಾಣ ಕರ್ನಾಟಕದ ಹೆಲ್ತ್ ಮ್ಯಾಗ್ಝಿನ್ ಇದೆ. ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಹಾಸ್ಪಿಟಲ್ಸ್ ಆಗ್ಲಿ ಡಾಕ್ಟರ್ಸ್ ಆಗ್ಲಿ ನಾವೇನ್ ಮಾಡ್ತಾ ಇದ್ದೀವಿ ಎಲ್ಲರಿಗೂ ತಲುಪಬೇಕು. ನಾವು ಹಿಂದಿನವ್ರು ಇದ್ದೀವಿ, ಇಲ್ಲಿ ಏನೂ ಆಗಲ್ಲ, ಸೋಲಾಪುರ್ ಹೋಗ್ಬೇಕು, ಹೈದರಾಬಾದ್ ಹೋಗ್ಬೇಕು, ಇದು ಮಾತು ಬರಬಾರ್ದು ಅಂತ ಹೇಳಿ ನಾವು ಇದು ಮ್ಯಾಗ್ಝಿನ್ ತೆಗೆದಿದ್ದೀವಿ. ಇದು ಬರೀ ನಮ್ಮ ಹಾಸ್ಪಿಟಲ್ ಅಷ್ಟೇ ಇಲ್ಲ, ಇದು ಬೇರೆ ಹಾಸ್ಪಿಟಲ್ ಆಗಲಿ ಬೇರೆ ಡಾಕ್ಟರ್ಸ್ ಆಗಲಿ ಎಲ್ಲರದು ಇದು ಕವರ್ ಆಗುತ್ತೆ. ಎವ್ರಿ ತ್ರೀ ಮಂತ್ಸ್ ಅಲ್ಲಿ ಇದು ಬರುತ್ತೆ. ಸೊ ಈ ಮ್ಯಾಗ್ಝಿನ್ ಒಂದು ಒಳ್ಳೆ ಸಕ್ಸಸ್ಫುಲ್ ಆಗಲಿ ಅಂತ ನಾನು ದೇವ್ರಿಗೆ ಬೇಡ್ಕೊತೀನಿ. ಮತ್ತೆ ಸ್ಟೇಜ್ ಮೇಲಿದೆ ಎಲ್ಲ ಗಣ್ಯರು, ಎಸ್ಪೆಷಲಿ ನಮ್ಮ ಎಮ್ ಎಲ್ ಎ ಮೇಡಮ್ ಕರೀಸ್ವಾದ ಮೇಡಮ್, ಎವ್ರಿ ಟೈಮ್ ಯಾವಾಗ್ಲೂ ಫೋನ್ ಮಾಡಿದ್ರೆ ಮಾತಾಡ್ತಾರೆ, ಏನಿದ್ರು ಹೆಲ್ಪ್ ಕೇಳಿ ಹೇಳ್ತೇನೆ ಅಂತ ಹೇಳ್ತಾರೆ. ಸೊ ನಾನು ಬಹಳ ಥ್ಯಾಂಕ್ ಮಾಡ್ತೀನಿ ನಮ್ಮ ಎಮ್ ಎಲ್ ಎ ಮೇಡಮ್ ಅವರಿಗೆ, ಫರಾಜ್ ಸರ್ಗೆ, ನಮ್ಮ ಸ್ಟೇಜ್ ಮೇಲಿದ್ದವರು ಸುಭಾಷ್ ಅಟೋಡ್ ಸರ್ ಆಗ್ಲಿ, ಮಜರ್ ಅಲಂಕನ್ ಸರ್ ಆಗ್ಲಿ, ನಮ್ಮ ಡಿ ಎಚ್ ಓ ಸರ್, ಎಸ್ ಎಚ್ ಓ ಸರ್ ಆಗ್ಲಿ, ಎಲ್ಲರಿಗೆ, ನಮ್ಮ ಸ್ಟಾಫ್ ಆಗ್ಲಿ, ಎಲ್ಲರಿಗೆ ನಾನು ಒಂದು ಧನ್ಯವಾದ ಹೇಳ್ಬೇಕಂತ ಬಯಸ್ತೇನೆ. ಅಟ್ ಲಾಸ್ಟ್ ಮನೂರ್ ಹಾಸ್ಪಿಟಲ್ಗೆ ಒಂದು ಮನೂರ್ ಹಾಸ್ಪಿಟಲ್ ಒಂದು ಮೋಟೋ ಏನಿದೆ, ಒಂದು ಮಾನವೀಯ ಮೋಟೋ ಇದೆ. ಇಷ್ಟ ಹೇಳು. ಥ್ಯಾಂಕ್ ಯು.